ಸೊ ಪ್ರತಿಯೊಂದು ಸೀಸನ್ನಲ್ಲೂ ಒಂದು ಲವ್ ಸ್ಟೋರಿ ಅಥವಾ ಒಬ್ರಿಗೂ ಹತ್ರ ಆಗೋದು, ಸೊ ಈ ಥರ ಎಲ್ಲ ಇತ್ತು. ಸೊ ಇದನ್ನು ನೋಡಿಕೊಂಡು ರೂಪೇಶ್ ಅವರು ಸಾನಿಯಾ ಕ್ಲೋಸ್ ಆದ್ರಾ, ಅಥವಾ ಅವ್ರು ಇದ್ದಿದ್ದೇ ಹಾಗೇನಾ, ಹೇಗೆ, ಖಂಡಿತ ಅಥವಾ ಕ್ಯಾಮ್ರಾ ಫೇವರ್ಗೋಸ್ಕರ? ಅದೇ ಖಂಡಿತ ಅದು ಜನರಿಗೆ ಡೆಫಿನೆಟ್ಲಿ ಆ ಉತ್ತರ ಸಿಕ್ಕಿರುತ್ತೆ. ಬಿಕಾಸ್ ನಾನು ಒಳಗಡೆ ಹೋಗಬೇಕಾದ್ರೆ ಅಂದರೆ ಫಸ್ಟ್ ಆಫ್ ಆಲ್ ಲವ್ ಅನ್ನೋಂಥದ್ದು ಇರಲಿಲ್ಲ, ಫ್ರೆಂಡ್ಶಿಪ್ ಇತ್ತು ನಮ್ಮ ಮಧ್ಯೆ. ನಾನು ಒಳಗಡೆ ಹೋಗಬೇಕಾದ್ರೆ ನನ್ನ ಕಾನ್ಸೆಪ್ಟ್ ಏನಿದ್ದಿದ್ದು ಅಂದರೆ ನಮ್ಮ ಮನೆಯವರಾಗಿರಲಿ ಎಲ್ಲ ನನಗೆ ಹೇಳಿದ್ದು ಅಂದರೆ ನನ್ನ ಫ್ರೆಂಡ್ಸ್ ಆಗಿರಲಿ ನಾನು ಇದ್ದಿದ್ದು, ಏ ಹುಡುಗಿರ ತಂಟೆಗೆಲ್ಲ ಹೋಗ್ಬಾರ್ದು ಗುರು, ಆಮೇಲೆ ಜಗಳಗಳೆಲ್ಲ ಮಾಡಬಾರ್ದು, ನನ್ನ ಇಮೇಜ್ ಕರೆಕ್ಟಾಗಿರಬೇಕು, ಯಾವಾಗೂ ತಪ್ಪಾಗಿ ಕಾಣಬಾರ್ದು ಹುಡುಗಿರ ಹತ್ರ. ನನ್ನ ಪಾಲಿಸಿನೇ ಅದಿದ್ದು ಅಂದರೆ ನನ್ನ ಕೆಲಸ ಕೆಲಸ ಕೆಲಸ. ಒಂದು ವೇಳೆ ಆ ಥರ ಪ್ಲ್ಯಾನ್ ಮಾಡಿ ಹೋಗಿರ್ತಾ ಇದ್ದರೆ ನಾನು ಯಾರ ಹತ್ರನೂ ಕ್ಲೋಸ್ ಆಗ್ತಾ ಇರಲಿಲ್ಲ, ಯಾರ ಹತ್ರನೂ ಜಗಳ ಮಾಡ್ತಾ ಇರಲಿಲ್ಲ. ಎಲ್ಲೂ ನಂದು ಅಲ್ಲಿ ಬಾಡಿ ಲ್ಯಾಂಗ್ವೇಜ್ ನೋಡಿರ್ಬೋದು, ಒಂದು ಕಾಮಿಡಿ ಅಂತರ ಮಾಡ್ತೀನಿ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಆ ಥರ ಎಲ್ಲ ಆಡ್ಬೇಡ, ನೀನು ಇರೋ ಥರ ಇಲ್ಲ ಒಳಗಡೆ ಅಂತ ಆ ಥರ ಮೈಂಡ್ ಸೆಟ್ಟಲ್ಲಿ ಹೋಗಿದ್ದಿದ್ದು ನಾನು. ಅಂದರೆ ಒಂದು ಸ್ವಲ್ಪ ನಮ್ಮ ಪಾಡಿಗೆ ಇರೋಣ ಅಂತ. ಬಟ್ ಹೋಗ್ತಾ ಹೋಗ್ತಾ ಒಂದು 2 ವಾರ ಆದಾಗ ಅಲ್ಲಿ ಹಂಗೆ ಇರೋಕ್ಕಾಗಲ್ಲ. ನೀವು ಎಷ್ಟು ಪ್ಲ್ಯಾನ್ ಮಾಡಿರೋದಕ್ಕೆ ಶುರು ಮಾಡ್ತೀರಾ ಅಷ್ಟು ನೀವು ನಿಮ್ಮನ್ನು ನೀವು ಕಳ್ಕೊಂಡ್ಬಿಡ್ತೀರಾ. ನೀವು ಎಷ್ಟು ಯಾವುದೇ ಪ್ಲ್ಯಾನ್ ಇಲ್ಲದೆ ಎಂಜಾಯ್ ಮಾಡೋದಕ್ಕೆ ಶುರು ಮಾಡ್ತೀರಾ ಆವಾಗ ನಿಜವಾಗ್ಲೂ ಆ ಮನೆ ನಿಮಗೆ ಖುಷಿ ಕೊಡೋದಕ್ಕೆ ಶುರು ಮಾಡುತ್ತೆ. ಸೊ ಹಾಗಾಗಿ ಅಲ್ಲಿ ಏನೇ ಆಗಿದ್ರು, ಅದು ಏನೇ ನಿಮಗೆ ಕಂಡಿದ್ರು, ಒಂದು ಪ್ಯೂರ್ ಫ್ರೆಂಡ್ಶಿಪ್ ಇದ್ದಿದ್ದು ನಮ್ಮ ಮಧ್ಯೆ ಈಗಲೂ ಇದೆ. ಸೊ ಅದು ಪ್ಯೂರ್ ಫ್ರೆಂಡ್ಶಿಪ್ಪು, ಆ್ಯಂಡ್ ಅದು ಏನೇ ಕಂಡಿದ್ರು ಅದನ್ನು ಮನಸ್ಸಿಂದ ಬಂದಿರೋದು, ಅದು ಖುಷಿ ಇದೆ. ಯಾರ ಮಧ್ಯೆ ಯಾವ ಸಂಬಂಧ, ಇವಾಗ ಗುರುಜಿ ಅವ್ರ ಜೊತೆ ಅಪ್ಪನ ಸಂಬಂಧ ಇರ್ಬೋದು, ಅದು ಮನಸ್ಸಿಂದ ಆಗಿರೋದು, ಅದು ಹೊರಗಡೆನೂ ಹಾಗೆ ಇರುತ್ತೆ.